ಭೂಪತಿ, ನಮ್ಮ ಹುಟ್ಟಿಗೆ ಕಾರಣ ಯಾರು? ಯಾಕಾಗತ್ತಿದೆಯಾ? ಯಾಕೆ ನನ್ನ ಮಾತು ಕೇಳಿ ಕೆಂಡ ತೊಳೆದಂಗಾಯ್ತಾ? ಭೂಪತಿ, ನಮ್ಮನ್ನು ಹುಟ್ಟಿಸ್ತವ್ರು ಯಾರು? ನಮ್ಮ ಹುಟ್ಟಿಗೆ ನೀನೇ ಕಾರಣವಾಗಿದ್ರೆ ನಮಗಿರುವ ಆಸ್ತಿನೆಲ್ಲ ಕೀರ್ತಿ ಕೂಸಿನ ಹೆಸರಿಗೆ ಯಾಕೆ ಬರೀತಾ ಇದ್ದೆ? ಮಾತಾಡು ಭೂಪತಿ, ಯಾಕೆ ಮಾತನಾಡಲು ಮಾತು ಬರ್ತಾ ಇಲ್ವೇ? ಕರುಣಿಗೆ ಚೂರಿ ಹಿಡಿದು ಮಾತನಾಡು ಅಂತ ಪೀಡಿಸಿದ್ರೆ ಯಾವ ಮನುಷ್ಯ ತಾನೇ ಮಾತಾಡಬಲ್ಲ? ಹಾಲು ಕುಡಿದ ತುಟಿ ನಿಮಗಿಲ್ಲ, ಪ್ರಪಂಚದ ಜ್ಞಾನವೇ ನಿಮಗಿಲ್ಲ ಅಂಥದ್ದು ಜನ್ಮದಾತನ ಎದುರು ನಿಂತು ಭೂಪತಿ, ನಮ್ಮ ಹುಟ್ಟಿಗೆ ಕಾರಣರು ಯಾರು ಅಂತ ಕೇಳಿದ್ರೆ ನಾನು ಏನಂತ ಉತ್ತರಿಸಲು? ನನ್ನಂತಹ ದುರ್ದೈವಿಯಾದ ತಂದೆ ಮತ್ತೊಬ್ಬನಿರ್ಲಿಕ್ಕಿಲ್ಲ ಈ ಪ್ರಪಂಚದಲ್ಲಿ. ಅದು ನಿನ್ನ ದುರ್ದೈವವು, ನಮ್ಮ ಸುದೈವವು, ಅದು ನಮಗೆ ಗೊತ್ತಿಲ್ಲ. ನಮ್ಮ ಬೇಕಾದ ಕರೆಕ್ಟ್. ನಿನಗಿದ್ದ ಆಸ್ತಿ ಐಶ್ವರ್ಯ ನಮ್ದಾಗಬೇಕು. ಇಲ್ಲದಿದ್ದರೆ ನಿನ್ನ ಪ್ರಾಣ ಹರಣ ಮಾಡಲು ಬಂದ ನರಹಂತಕರು ನಾವು. ನಮ್ಮನ್ನ ತಡೆಯುವ ಶಕ್ತಿ ಮತ್ತೊಂದಿಲ್ಲ ಈ ಪ್ರಪಂಚದಲ್ಲಿ. ಅದು ನೀವು ತಿಳಿದುಕೊಂಡದ್ದು. ನಿಮ್ಮ ಅಜ್ಞಾನತನ ಮಾತನಾಡಿಸ್ತಿರುವ ಮಾತು. ನೆನ್ನೆ ಹುಟ್ಟಿ ಇವತ್ತು ಕಣ್ತೆರೆದ ನಿಮ್ಮಲ್ಲೇ ಇಷ್ಟೊಂದು ರೋಷವಿದ್ದಾಗ ನಿಮ್ಮನ್ನ ಹುಟ್ಟಿಸಿದ ತಂದೆ ನಾನು. ನನ್ನಲ್ಲಿ ಎಂತ ಛಲವಿರಬೇಕು? ನಾನು ನಿಮಗಿಂತ ಹಠವಾದಿ. ಆಡಿದರೆ ಅರಗಿಳಿ, ಕಾಡಿದರೆ ಕಾಳಿಂಗ ಸರ್ಪ. ಅನ್ಯಾಯ ಅಧರ್ಮಕ್ಕೆ ತಲೆಬಾಗೋದು ಈ ಭೂಪತಿಯ ಜಾಯಮಾನದಲ್ಲೇ ಇಲ್ಲ. ನಿಂತ ಜಾಗದಲ್ಲೇ ನನ್ನ ತಲೆ ಉಳಿಯಲಿ ಅಥವಾ ಉಳಿಯಲಿ, ನನ್ನ ನಿರ್ಧಾರ ಯಾವ ಕಾಲಕ್ಕೂ ಬದಲಾಗದು. ಭೂಪತಿ, ನಿನ್ನ ಹಣೆ ಬರವನ್ನೇ ಬದಲಿಸಲು ಬಂದವರು ನಾವು. ಅಂದಾಗ ನಮ್ಮ ಕೈಯಿಂದ ನಿನ್ನ ಪ್ರಾಣ ಹೋಗುತ್ತಿದ್ರೆ ಅದಕ್ಕೆ ಯಾರೇನು ಮಾಡುವರು? ಬ್ರದರ್ ಗಿರೀಶ್, ಸಿದ್ಧವಾಗಿದ್ದೇನೆ ಬ್ರದರ್. ಭೂಪತಿ, ನೆನಪಿಸಿಕೋ ನಿನ್ನ ಮನ ದೇವರನ್ನ. ಇವನನ್ನ ಹಾಗೆ ಕೊಡಬಾರ್ದು. ಇವನ ಒಂದೊಂದು ಅಂಗಗಳನ್ನು ಕತ್ತರಿಸಿ ಇದು ನಮ್ಮನ್ನು ಹೊಡೆಯಲೆತ್ತಿದ ಕೈ, ನಮ್ಮನ್ನು ಮೊದಲೆತ್ತಿದ ಕಾಲುಗಳು. ಈ ಮನ ದೇಹ ಹರಿದು ಹಾಳಿಯ ಚೂರಿನಂತೆ ಹಾರಾಡಬೇಕು. ಯುದ್ಧಕ್ಕಾಗಿ ಬಂದ ವೈರಿಗಳೇ, ಹಸುವಿನ ಹೊಟ್ಟೆಯಲ್ಲಿ ಹುಟ್ಟಿದ ಕ್ರೂರ ಮೃಗಗಳೇ, ಹುಟ್ಟಿಸಿದ ಮಕ್ಕಳನ್ನೇ ಕೊಂದು ಹೊಸ ಇತಿಹಾಸವನ್ನೇ ನಿರ್ಮಿಸ್ತೇನೆ. ತಂದೆ ಮಕ್ಕಳ ಕಾಳಗದ ಕಥೆಯನ್ನು ಮುಕ್ತಾಯ ಮಾಡಲು ನಾನು ಬೆಳಗಿದ್ದೀನಿ. ದುಡುಕಿನ ನಿರ್ಧಾರ ಒಳ್ಳೆದಲ್ಲ ನನ್ನ ಮುದ್ದಿನ ಮಕ್ಕಳೇ. ಈ ತಾಯಿ ಮಾತನ್ನು ಕೇಳಿ ನೀನ್ಯಾವ ತಾಯಿ? ಹುಟ್ಟಿದ ಮಕ್ಕಳ ಅಭ್ಯುದಯ ಬಯಸದೆ ಕೇವಲ ಗಂಡಿನ ಮಾತಿಗೆ ಕಮಲೆತ್ತಿನಂತೆ ತಲೆದೂಗುವ ನೀನು ತಾಯಿಯೇನೆ? ಸ್ವಾರ್ಥದ ನಾಯಿ. ಹೇ ಶರಾವತಿ, ತಾಯಿ ಎಂದು ಬಾಯಿ ತೆರೆದು ಬಂದಿರಲಿಲ್ಲ. ನಿನ್ನ ಗಂಡ ತನಗಿದ್ದ ಆಸ್ತಿನೆಲ್ಲ ಕೀರ್ತಿ ಕೂಸಿನ ಹೆಸರಿಗೆ ಬರಲು ನಿಂತಿದ್ದಾನೆ ಅಂದಾಗ ಹೀಗೆ ಮಾಡುದು ತಪ್ಪು ಅಂತ ನಿನಗೆ ಅಮ್ಮ ಅನ್ಬೇಕೇನೆ? ಅಮ್ಮ ಅನ್ಬೇಕೇನೆ? ಯಾವ ಕಾಲಕ್ಕೂ ಸಾಧ್ಯವಿಲ್ಲ. ನಮ್ಮ ಪಾಲಿ ನೀವು ಎಂದೋ ಸತ್ತಿದ್ದೀರಿ, ಮನಸ್ಸಿಂದ ಮಾತಿದ್ದೀರಿ, ಸಂಬಂಧ ಕತ್ತರಿಸಿ ಹಾಕಿದ್ದೀರಿ ಅಂದಾಗ ನಿನಗೆ ಅಮ್ಮ ಅನ್ಬೇಕೇನೆ? ಈ ದ್ರೋಹಿಗೆ ಅಪ್ಪ ಅನ್ಬೇಕಾ? ಆಯ್ತೇನ್ರಪ್ಪ, ನಿಮ್ಮ ಮಾತಿನ ಸುರಿಮಳೆಗೆ ಸ್ವಲ್ಪ ವಿರಾಮ ಕೊಡಿ. ಹರಿಯದ ಬಿಸಿ ರಕ್ತದ ಪ್ರಭಾವನೆ, ಕಲಿಸಿದವರ ಮಾತಿನ ಪ್ರಭಾವದಿಂದ ನೀವು ಹೇಗೆ ಮಾತಾಡಿದ್ರಿ? ಸರಿ, ನೀವೇನೇ ಅಂದ್ರು ಆಡಿದ್ರು ಸಹಿಸಿಕೊಳ್ಳುವ ಅನಿವಾರ್ಯತೆ ನಮ್ಮದಾಗಿದೆ. ಯಾಕೆಂದ್ರೆ ಸಹನೆ ಇರುತ್ತಿದ್ರೆ ತಂದೆ ತಾಯಿ ಎಂಬ ಪದಗಳ ನಾಮಾರ್ಥ ಶೂನ್ಯ ಪದಗಳಾಗುತ್ತವೆ. ನಿಮ್ಗೆ ಆಸ್ತಿ ತಾನೇ ಬೇಕು, ಅದನ್ನ ಕೊಡಿಸೋದಕ್ಕಾಗಿ ನಾನಿನ್ನು ಜೀವಂತವಾಗಿದ್ದೀನಿ. ಮಾತಾಡ್ಕೊಂಡು ನನಗೆ ನನ್ನ ಮಕ್ಕಳು ಮುಖ್ಯ, ನನ್ನ ಮಕ್ಕಳ ಸುಖ ಮುಖ್ಯ. ನಾನು ಮನೆಗೆ ಬಂದಾಗಿನಿಂದ ನಿಮ್ಮನ್ನೇನು ಕೇಳಲಿಲ್ಲ. ಇಂಥದ್ದು ಬೇಕು ಅಂತ ಕಾಡಲಿಲ್ಲ. ಕಾಡುವ ಬೇಡುವ ಮೊದಲು ನನ್ನ ಬೈಕಿನ ಈಡೇರಿಸಿದ ದೇವರು ನೀವು. ಅಂತೆ
ಈ ಆಸ್ತಿ ನನ್ನ ಮಕ್ಕಳದಾಗಬೇಕು. ಇದು ನನ್ನ ಆಸೆ, ನೀವೆಲ್ಲ ಹಾಕಿಕೊಡ್ದು. ಇಲ್ಲಿಂದು ಈ ಮನೆಯಲ್ಲಿ ಕಲಹದ ಬೆಂಕಿ ಕಾಣಬಾರದು. ತಂದೆ ಮಕ್ಕಳು ಒಂದಾಗಿ ಕರುಳು ಮಮತೆ ಉಕ್ಕಬೇಕಾದ್ರೆ ಸಕ್ಕರೆ ಬೆರೆಸಿದ ಹಾಲನ್ನ ನಾವೇ ನಮ್ಮ ಕೈಯಾರೆ ಮಕ್ಕಳಿಗೆ ಕೊಡಿಸ್ಬೇಕು. ಸಂತೋಷ, ಮಕ್ಕಳೆಂಬ ಮಮಕಾರ ಮಾಯವಾಗಿದೆ. ಈ ತಂದೆಯ ಹೃದಯ ಕಲ್ಲಾಗಿದೆ. ಕರುಣೆ ಭಕ್ತಿ ಕಟುಕನ ಕತ್ತಿಯಂತಾಗಿದೆ ನನ್ನ ಅಂತರ. ಇದು ನನ್ನಿಂದ ಸಾಧ್ಯವಿಲ್ಲ ಶ್ರಾವಣಿ. ನಿಮಗೆ ವಿರುದ್ಧವಾಗಿ ನಾನೇನು ಮಾಡಿಲ್ಲ, ಮಾಡುವುದೂ ಇಲ್ಲ. ಉಚಿತವಲ್ಲದ ಕಾರ್ಯ ನನ್ನಿಂದ ಘಟಿಸಿದ್ದೆ, ಆದ್ರೆ ನನ್ನನ್ನ ಚಾರಿಣಿ ಅಂತ ಏಳೇಳು ಜನುಮ ನೀನಿಲ್ಲದೇನೆ ನಿನಗಾಗಿ ಕಾದೆ ನನ್ನ ನಿಮಗೆ ಚಿಕ್ಕ ಮಗನ ಮೇಲೆ ಪ್ರೀತಿ, ನನಗೆ ನನ್ನ ದೊಡ್ಡ ಮಗನ ಮೇಲೆ ಪ್ರೀತಿ. ನಿಮ್ಮ ಮಗನಿಗೆ ನೀವು ಹಾಲು ಕೊಡಿಸಿ, ನನ್ನ ಮಗನಿಗೆ ನಾನು ಹಾಲು ಕೊಡಿಸ್ತೇನೆ. ಬೀದಿಲಿ ನಾನು ಹೆಣವಾದರು ಸಾರ್ಥಕ ನನ್ನೀ ಜನುಮ ನನ್ನ ಗಿರೀಶ, ಈಗ್ಲಾದ್ರೂ ನಮ್ಮನ್ನ ಅಪ್ಪ ಅಮ್ಮ ಅಂತ ಕರೀರೋ. ಮೊದಲು ಆಸ್ತಿ, ಈ ಆಸ್ತಿ ನಮ್ದಾಗ್ಬೇಕು. Correct. ಮೊದಲೇ ಆಸ್ತಿ ಐಶ್ವರ್ಯ ನಮ್ದಾಗ್ಬೇಕು. ಆವಾಗ ನಿನಗೆ ಅಮ್ಮ ಅಂತೀನಿ, ಈ ದ್ರೋಹಿಗ ಅಪ್ಪ ಅಂತೀನಿ. ಆಸ್ತಿ ಮೊದಲು ನಮ್ದಾಗ್ಬೇಕು. ಆಸ್ತಿ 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 ಹರಕೆಯ ಕುರಿ ತಳಿರಿಗೆ ಆಸೆ ಪಟ್ಟಿತಂತೆ. ಜನ್ಮ ಕೊಟ್ಟ ತಂದೆಗೆ ಭೂಪತಿ ಎಂದು ಕರೆದವನು ನೀನು. ಪಿತೃದೇವೋ ಭವ ರಕ್ತ ಬಸಿದು ಜನ್ಮ ನೀಡಿದ ತಾಯಿಗೆ ಸ್ವಾರ್ಥದ ನಾಯಿ ಎಂದವನು ನೀನು. ಮಾತೃದೇವೋ ಭವ ಮುಂದೆ ಮಾತಲ್ಲಿ ಹೇಳಬೇಕು ಅಂದ್ರೆ ಹಾವಿನ ಸ್ನೇಹ ಮಾಡಿ ಸುಟ್ಟು ಹೋದ ಮರಗಳು ನಿಮ್ಮಂತ ವಿಷ ಜಂತುಗಳಿಗೆ ಹಾಲುಣಿಸಿ ಬೆಳೆಸಿದ ದುರ್ದೈವಿಗಳು ನಾವು. ಶಭಾಷ್. ಗಂಡನಿಗೆ ತಕ್ಕ ಹೆಂಡತಿಯಾದನೆಯ ಮಕ್ಕಳ, ನೀವೀಗ ಕುಡಿದದ್ದು ಹಾಲಲ್ವೋ, ಕಾರ್ಬೋಟಕ ವಿಷ. ಇನ್ನು ಬೇಕಾದಷ್ಟು ಕೂಗಿ ನೀವೆಷ್ಟೇ ಕೂಗಿದ್ರು, ಎಷ್ಟೇ ಬಿಕ್ಕಿ ರೋದನೆಗಳಿದ್ರು ನೀವಿನ್ನು ಬದುಕುಳಿಯಲು ಸಾಧ್ಯವೇ ಇಲ್ಲ. ಕೆಟ್ಟ ಮೇಲೆ ಬುದ್ಧಿ ಬರೋದು, ಅಡುಗೆ ಆದ್ಮೇಲೆ ಮನೆ ಮುರಿಯೋದು ಎರಡು ಒಂದೇ ಕಣ್ಣು. ಕಳೆದು ಹೋದ ಹೊತ್ತು ಮರಳಿ ಬರಲು ಸಾಧ್ಯವಿಲ್ಲ. ನಿನ್ ಮಕ್ಕಳಿಗೆ ನೀನೇ ವಿಷ ಹಾಕಿದೇನಪ್ಪ. ನಿನ್ನ ನೀರಾನೆ ಪದ ಈ ಜಗತ್ತಿನಲ್ಲಿ ಯಾವ ತಾಯಿನೂ ಕೆಟ್ಟೋಳಿರೋದಿಲ್ಲ ಅಂತ ಹೇಳ್ತಾರೆ. ನನ್ನ ಒಳಗಿಸಲು ಆ ಪದಕ್ಕೆ ನೀವು ಅಪವಾದವಪ್ಪ, ಅಪವಾದ. ನಿರದೆ ಜೀವವು ಅಮ್ಮ. ನನ್ನ ಮಕ್ಕಳ ಕಂಡ ಸಾಯೋ ಸಮಯದಲ್ಲಿ ಸಮಂಜಸವಾದ ಮಾತನ್ನೇ ಹೇಳಿದ್ದೀಯ. ನಿಜ, ಜಗತ್ತಿನಲ್ಲಿ ಯಾವ ತಾಯಿಯೂ ಕೆಟ್ಟವಳಿರುವುದಿಲ್ಲ. ಅದಕ್ಕೆ ನಾನು ಅಪವಾದ. ಸಜ್ಜನರ ಹೊಟ್ಟೆಯಲ್ಲಿ ಕೆಟ್ಟ ಮಕ್ಕಳು ಹುಟ್ಟೋದಿಲ್ಲ ಅಂತ ಶಾಸ್ತ್ರ ಹೇಳುತ್ತೆ. ಅದಕ್ಕೆ ನೀವು ಅಪವಾದ. ಯಾರೋ ಒಬ್ಬರ ಅಮ್ಮಲ್ಲಿ ಆಸೆ ತೋರಿಸಿದ ಕ್ಷಣ ಈ ಅಮ್ಮ ಕೊಟ್ಟ ಅಮೃತವನ್ನೇ ಮರೆತವರು ನೀವು. ಜಗತ್ತೇ ತಲೆಬಾಗುವಂತಹ ಧೀಮಂತ ನಾಯಕ ನನ್ನ ಗಂಡ.
ಪ್ರಾಣ ಉಳಿಸೋದಕ್ಕಾಗಿ ಈ ಕರುಳನ್ನೇ ಕಲ್ಲು ಮಾಡಿಕೊಂಡು ನಿಮ್ಮ ವಿಷ ಹಾಕಿದ್ರೆ ಈ ಮನೆ ಮಾನ ಉಳಿಸಿ. ಮೆಚ್ಚಿದೆ ಭೂಪತಿ ನಿನ್ನ ತಂದೆತನಕ್ಕೆ, ಮೆಚ್ಚಿದೆ ಶರಾವತಿ ನಿನ್ನ ತಾಯಿತನಕ್ಕೆ. ಈ ಯುದ್ಧದಲ್ಲಿ ನನಗೆ ಜಯ ಸಿಕ್ತು, ನಾನೇ ಗೆದ್ದೆ. ಈ ಸಂತೋಷಕ್ಕೆ ನಾನು ಸುಮ್ಮನೆ ಇರ್ತೀನ? ಹಾಲು ಹಾಲು ಕುಡಿತೀನಿ. ಮನುಷ್ಯನಲ್ಲ, ನರಪಿಶಾಚಿ, ರಕ್ತ ಪಿಪಾಸಿ, ನರಕದ ಹುಳು, ಕ್ರೂರ ಪಶು. ಕೆಟ್ಟಿ ಎಂಬ ಹಾವಿನಿಂದ ನಾಗಬೇಡುವ. ನಾನು ನಿನಗಂದೆ ಹೇಳಿದ್ದೆ, ನಿನಗೆ ಹೊತ್ತು ನೋಡಿ ಹೊರಟ ಹಾಕ್ತೀನಿ ಅಂತ. ಅದರಂತೆ ನಿನಗೆ ಹೊತ್ತು ನೋಡಿ ಹೊರಟ ಹಾಕಿ ಬಹಳ ಹೊತ್ತಾಯ್ತು. ಅಂತೆ ನೀನೀಗ ಕುಡಿದು ಹಾಲಲು ಪ್ರಶ್ನೆ ಕಾರ್ಕೋಟಕ ವಿಷ. ವಿಷ ವಿಷ. ನಾನೇ ನನ್ನ ಕೈಯಾರೆ ವಿಷದ ಹಾಲನ್ನು ನಿನ್ನ ತಮ್ಮನ ಕೈಯಲ್ಲಿ ಕೊಟ್ಟು ಕಳಿಸಿದ್ದೆ. ವಿಷ, ಉರುಗನಿಗೆ ವಿಷ. ಉರುಗ ಉರುಗಪ್ಪ, ಉಂಡಾಡಿ ಉರುಗಪ್ಪ. ಶರಾವತಿ